ಯಾರೋ ನಿಮ್ಮ ಅಜ್ಜಿನ ರಂಜಿತ್ ಎಷ್ಟು ಹೊತ್ತು ಅಂತ ಹೇಳ್ಬಿಟ್ಟು ಇನ್ನ ಹಿಂಗೇನೆ ಇಕ್ಕೊಂಡು ನೋಡ್ಬೇಕು ಅನ್ಕೊಂಡಿದ್ಯಾ ನಿಮ್ಮ ನೆಂಟರು ಬರೋರಿಗೆಲ್ಲ ಸರ್ಸರ್ನ ಫೋನ್ ಹಾಕ್ಬಿಡು ಬರೋರೆಲ್ಲ ಅತ್ಲಾಗೆ ಬಂದ್ಬಿಡ್ಲಿ ಆಮೇಕಿಂದ ಒಂದೇ ಕಿತ್ತ ಎಲ್ಲ ಚಟ್ಟ ಗಿಟ್ಟ ಕಟ್ಟಕ್ಕೂ ಕೊಮ್ಮನವ್ರಿಗೂ ಎಲ್ಲ ಹೇಳ್ತೀನಿ ಸರಿನಾ ನೀನು ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ ನಾ ಎಲ್ಲ ನೋಡ್ಕೊತೀನಿ ಇನ್ನು ಮುಂದಿನ ಕಾರ್ಯ ಮುಂದುವರಿಸ್ಬಿಡೋಣ ಇನ್ನು ಏನು ಮಾಡೋಕ್ಕಾಯ್ತಪ್ಪ ಭೂಮಿ ಮೇಲೆ ಎಲ್ಲರೂ ನಾನು ನೀನು ಇವತ್ತು ಇರ್ತೀವಿ ನಾಳೆ ಕೊಯ್ತೀವಿ ಹಂಗೆ ನೀವು ಹೋಗೈತೆ ಸರಿನಾ ನೀನು ಅಂತ ಹೇಳಿದ್ರೆ ಗುಂಡಿ ತೆಗೆ ಕೇಳ್ತೀನಿ ಚಟ್ಟ ಕಟ್ಟೋರ್ಗೆಲ್ಲ ಹೇಳ್ತೀನಿ ಸರ್ಸರ್ನ ಎಲ್ಲ ಕಾರ್ಯ ಮುಗಿಸ್ತೀನಿ ನಿನ್ನ ಮಗ ಒಬ್ಬಿಗೆ ಫೋನ್ ಹಾಕಿದ್ದೆ ನಾನು ಅಯ್ಯೋ ಪಾಪ ಅಳ್ತಾವ್ನು ಸುಮ್ಕೇನಿಯ ಬತ್ತಾವನಂತೆ ಬೆಂಗಳೂರಿಂದ ಬತ್ತಾನೆ ಇನ್ನೇನು ತೊಂದರೆ ಇಲ್ಲ ಇನ್ನು ಯಾರು ಬರಲಿ ಬಿಡ್ಲಿ ಏನೋ ಇರೋ ಕಾರ್ಯನ ಮುಗಿಸ್ಬಿಡ್ಬೇಕು ಇನ್ನು ಯಾಕೆ ಸುಮ್ಮನೆ ಇಕ್ಕೊಂಡು ಹೇಳು ಅಯ್ಯೋ ಅಮ್ಮ ಅಮ್ಮ ನೀನು ನನ್ನನ್ನು ರಾಣಿ ಥರ ನೋಡ್ಕೋಬೇಕು ನಾ ರಾಣಿ ಥರ ನೋಡ್ಕೋಬೇಕು ಅಂತ ಆಸೆ ಪಡ್ಕೊಂಡು ಹೀಗೆಲ್ಲ ಸುಖವಾಗಿರೋ ಟೇಮಾಗಿ ಹಿಂಗೆ ಮಾಡ್ಬಿಟ್ರೆ ನೀನು ಹೆಂಗಮ್ಮ ಅಮ್ಮ ಇಲ್ಲ ಎದ್ದೋಳಮ್ಮ ನಾವಿಲ್ದಿರೋ ಟೇಮಾಗೆ ಹಿಂಗೆ ಆಗ್ಬೇಕಿತ್ತ ನಾವು ಯಾರಾದರೂ ಮನೆಗಿದ್ದಿದ್ರೆ ಪ್ರೇಮ ಉಳಿಸ್ಕೋಬೋದಿತ್ತಲ್ವೇನೆ ನಮ್ಮ ಅಮ್ಮನ್ನ ಏನಾಗಿ ಸಾಯ್ತು ಏನು ಕತೆಯೋ ಒಂದೂ ಗೊತ್ತಿಲ್ಲ ಯಾಕೆ ಹಿಂಗಾಯ್ತು ನಾವು ಯಾರನ್ನ ಮನೆಗಿದ್ದಿದ್ರೆ ನಮ್ಮ ಅಮ್ಮಂಗೆ ಇಂಥ ಗತಿ ಬರ್ತಾ ಇರಲಿಲ್ಲ ಅನ್ಕೋತೀನಿ ಎಲ್ಲರೂ ಮನೆಗೆ ಒಬ್ಬೊಬ್ರು ಇರ್ತಾ ಇದ್ವಿ ಅದು ಏನು ಮಾಡನಿ ಗ್ರಾಜಾರಾಗಿ ಇಟ್ಟಿತ್ತೋ ಏನೋ ನಾವೆಲ್ಲ ಹೊಂಟೋಗ್ಬಿಟ್ಟಿದ್ವಿ ಅಬ್ಬಾ ಒಂದು ಬಾಟ್ಲು ಎಣ್ಣೆ ಹಾಕೊಂಡು ಬಂದಮೇಲೆ ಇವಾಗ ಹೊಸ ಸಮಾಧಾನ ಆಯ್ತು ನಂಗೆ ಹತ್ತಿರೋರು ಎಣ್ಣೆ ಹಾಕೊಂಡ್ಲಿಲ್ಲ ಅಂದರೆ ಸಮಾಧಾನನೇ ಆಗಕ್ಕಿಲ್ಲ ರಗತ್ತಿರೋರು ಇನ್ನು ಗೋಳಾಕೊಂಡು ಹತ್ಕೊಂಡು ಕುತ್ಕೋಬೋದು ಏನು ತೊಂದರೆ ಇಲ್ಲ ಬ್ಯಾರ ಟೈಮಾಗ ಅವಳು ಬಾಂದ್ರೆ ಬರೋಕ್ಕಿಲ್ಲ ಅದೇ ಸಣ್ಣ ಕುಡ್ದೇನು ಪೀಲಿಂಗ್ಸ್ ಎಲ್ಲ ಹಂಗೆ ಕಿತ್ಕೊಂಡು ಈಚೆ ಕಡೆಗೆ ಬರ್ತವೆ ಇವಾಗ ನಾನು ಪೀಲಿಂಗ್ನ ಸೇರ್ ಮಾಡ್ಕೊತೀನಿ ಡೋಡೆ ನಾನು ಪೀಲಿಂಗ್ ಆಗಿವ್ನಿ ಇವಾಗ ನಾನು ಕೆಂಪಿದೆ ನಂದು ಮದುವೆ ನಿಂತೋಗ್ಬಿಟ್ಟೈತೆ ಆ ಪೀಲಿಂಗ್ ಆಗಿವ್ನಿ ನಾನು ಅಜಯ್ ಯಾಕೆ ಹಿಂಗೆ ಮಾಡಿದೆ ನಾನೇನು ನಿನಗೆ ಅನ್ಯಾಯ ಮಾಡಿದ್ದೆ ಹೇಳು ನಾನೇನು ನಿನಗೆ ಅನ್ಯಾಯ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನೀನು ಹಿಂಗೆ ಮಾಡ್ಬೇಕು ಹೇಳು ನೀನು ಇಂಥ ಅನ್ಯಾಯ ಮಾಡಬಾರ್ದಾಗಿದ್ದು ನಂಗಂತೂ ನಂದು ಕೆಂಪಿ ಮದುವೆ ನಿಲ್ಲಿಸ್ಬಿಟ್ಟಲ್ಲ ಜೈ ನೀನು ಅಯ್ಯೋ ನಿನ್ನ ಸತ್ತೋಗಿರೋ ನೋವಿಗಿನ್ನ ನನ್ನ ಮದುವೆ ನಿಂತೋಗಿರೋ ನೋವೇ ಶಾನೆ ಆಯ್ತಾಯ್ತಲ್ಲ ನನಗೆ ಅಯ್ಯೋ ಅಜ್ಜಿ ಸತ್ತೋಗ್ಬಿಟ್ಟ ಎದ್ದೋಳು ನೀನು ಎದ್ದೋಳು ಇವನು ಈಗಾಗಲೇ ಕುಡ್ಕೊಂಬಂದವನಿ ಅಣ್ಣ ಸುಮ್ಕಿರು ಸತ್ತವ್ರೆ ಅಂತ ಹೇಳ್ಬಿಟ್ಟು ಹೆಂಗೆಂಗೋ ಮಾತಾಡ್ಬೇಡ ನನಗೂ ಗೊತ್ತು ನೋವಾಯ್ತದೆ ಅಂತ ಹೇಳ್ಬಿಟ್ಟು ಹಂಗಂತ ಹೆಂಗೆಂಗೋ ಮಾತಾಡೋಕ್ಕಾಯ್ತದ ಸುಮ್ಕಿರು ನೀನು ಈಗ ಸುಮ್ಕಿರಕ್ಕಾಯ್ತದೆ ನೀವೇ ಹೇಳಿ ಹೆಂಗೆ ಸುಮ್ಕಿರಕ್ಕಾಯ್ತದೆ ಆಯ್ತಿಲ್ಲ ನಂಗೆ ಆಯ್ತಿಲ್ಲ ಅಂದ್ರೆ ಆಯ್ತಿಲ್ಲ ನಂಗೆ ಸರಿ ಕಣ ಹೋಗ್ಬಿಟ್ಟು ಚಟ್ಟ ಕೊಟ್ಟವ್ರಿಗೆ ಗುಂಡಿ ತೋಡೋರ್ಗೆ ಎಲ್ರಿಗೂ ಹೇಳ್ಬಿಡು ಸರಿನಾ ಹೇಳ್ಬಿಟ್ಟು ಏನೋ ಒಂದು ವ್ಯವಸ್ಥೆ ಮಾಡೋಗು ಇನ್ನು ಬರೋ ನೆಂಟ್ರುಗಳಿಗೆಲ್ಲ ನನ್ನ ಸೊಸೆ ಫೋನ್ ಹಾಕಿ ಹೇಳೋಳೆ ನನ್ನ ಮಗ ಇನ್ನೇನು ಬಂದ್ಬಿಡ್ತಾನೆ ಅಷ್ಟರೊಳಗಡೆ ಎಲ್ಲ ರೆಡಿ ಮಾಡಿಸ್ಬಿಡಪ್ಪ ಸರಿ ಅಣ್ಣ ಆಯಿತು ಚಟ ಕಟ್ಟೋರ್ಗೆ ಕೊಂಬಾಕೋರ್ಗೆ ಗುಂಡಿ ತೊಡೋರ್ಗೆ ಎಲ್ಲರಿಗೂ ಹೇಳ್ಬಿಟ್ಟು ಬರ್ತೀನಿ ಅಜ್ಜಿ ಅಭಿ ಬಂದೇನೋ ನೋಡ್ಬಾರೋ ನಿಮ್ಮ ಅಜ್ಜಿನ ನೋಡ್ಬಾರೋ ಅಯ್ಯೋ ಅಜ್ಜಿ ಯಾವಾಗ ಮೊಮ್ಮಗನೇ ಅಂತಿದ್ದೆ ಬಂದ ತಕ್ಷಣ ಈಗ ಮೊಮ್ಮಗನೇ ಅನ್ನಕ್ಕೂ ಯಾರು ಇಲ್ದಿದ್ದಂಗೆ ಹೊಂಟೋಗ್ಬಿಟ್ಟಲ್ಲ ಅಜ್ಜಿ ಯಾಕಜ್ಜಿ ಇಷ್ಟು ಬೇಗ ಹೊಂಟೋಗ್ಬಿಟ್ಟೆ ನಿನಗೊಂದು ಮಗ ಆಗಲಿ ಮಗ ಎಲ್ಲ ನಾನೇ ನೋಡ್ಕೊತೀನಿ ನಾನೇ ಸ್ನಾನ ಮಾಡಿಸ್ತೀನಿ ಅಂತ ಎಷ್ಟೆಲ್ಲ ಹೇಳ್ತಾ ಇದ್ದೆ ಈಗ ಅಜ್ಜಿ ಯಾಕಜ್ಜಿ ಹಿಂಗೆ ಮಾಡ್ಬಿಟ್ಟೆ ಎದ್ದೇಳಜ್ಜಿ ಅಯ್ಯಯ್ಯಪ್ಪ ಸತ್ತೋಗಿರೋ ಹೆಣಕ್ಕೂ ನೋವಾಯ್ತದ ಕಿರುಚ್ಕಂತೈತೆ ಅಯ್ಯಬ್ಬ ಸಾರಿ ಅಯ್ಯೋ ಹೆಣ ಎದ್ದು ಕುಂತ್ಕೊಬಿಡ್ತಲ್ಲೇ ಅಯ್ಯೋ ದೇವ್ರೇ ಅಯ್ಯೋ ಅತ್ತೆ ಬಿತ್ತಮರೆ ನಿಮ್ಗೇನಾಗಿಲ್ವಾ ಯಾರದ ಏನ್ ಎಡ್ಕೊಬಿಟ್ಟಿದ್ದೀರ ಆಗ್ಲೇ ಮದುವೆನೇ ಮುಗಿಸ್ಬಿಟ್ರ ಆರೋ ಎಲ್ಲ ಕೆಳಗಡೆನೆ ಬಿದ್ದವೆ ಅಯ್ಯೋ ನನ್ನ ಮಕ್ಳ ನನ್ನ ಮದುವೆಗೆ ಕರೆದಿದ್ದಂಗೆ ಕೆಂಪಿ ಮದುವೆ ಹಂಗೆ ತಿರ್ಮೆ ಮದುವೆ ಮಾಡಿ ಮುಗಿಸ್ಬಿಟ್ರ ನನಗೆ ಕರೆದಿದ್ರೆ ಬರೋಕ್ಕಿಲ್ಲ ಅಂತಿದ್ನೇನ್ರ ನಿಮಗೆಲ್ಲ ಬರೋ ನೆಂಟ್ರಿಗೆಲ್ಲ ಜ್ಯೂಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ ಮೊಮ್ಮಗ ಬರಲಿ ಅಂತ ಕಾಯಿ ಕಡಿದ್ದೆ ನಾನು ಇಲ್ಲಿ ನೋಡಿದ್ರೆ ಎಲ್ಲ ಮದುವೆನೇ ಮಾಡಿ ಮುಗಿಸ್ಬಿಟ್ಟಿರೋದಕ್ಕೆ ಅಯ್ಯೋ ಮುದುಕಿ ನನ್ನ ಮದುವೆ ಎಲ್ಲಿಂದ ಬಂತು ನನ್ನ ಮದುವೆ ಕತೆಗೆ ಹೋದೆ ನೀನಂತೂ ನೀನು ಯಾಗೋದು ಬುದ್ಬಿಟ್ಟು ನನ್ನ ಮದುವೆನ ಹಾಳು ಮಾಡಿಬಿಟ್ಟಲ್ಲ ನೀನು ಯಾಕೆ ಸತ್ತೆ ನನ್ನ ಮದುವೆಗೆ ಮುಂಚೆನೇ ನನ್ನ ಮದುವೆ ಆದಮೇಲೆ ಸಾಯ್ಬೇಕಿತ್ತು ತಾನೆ ನೀನು ನನ್ನ ಮದುವೆಗೆ ಮುಂಚೆ ರೆಡಿ ಸತ್ತೋಗ್ಬಿಟ್ಟು ನನ್ನೇ ಮದುವೆ ಆಯಿತು ಅಂತ ಹೇಳ್ತೀಯಾ ದಿದ್ದಿದ್ದ ರೆಡಿಯ ನನ್ನ ಮದುವೆ ಎಲ್ಲರೂ ನಿಂತೋಗ್ಬಿಟ್ಟಿದ್ದು ನೀನು ಸುಮ್ಕೆ ಬಿಡ್ತೀನಿ ಅನ್ಕಂಡ ಸುಮ್ಕೆ ಬಿಡೋಕೆ ಏನು ಮಾಡೋಕ್ಕಾಗಿಲ್ಲ ಯಾಕಂದ್ರೆ ನೀನು ಸತ್ತೋಗ್ಬಿಟ್ಟಿದೀಯ ಆಗ್ಲೇನೆ ಬಸ್ ಲೋಪರ್ ನನ್ನ ಮಗನೇ ನಾನು ಯಾಕ್ಲ ಸಾಯ್ಲಿ ನಾನು ಸತ್ತಿದೀಯ ಅಂತ ಹೇಳ್ತಿದೀಯಲ್ಲ ನೀನು ಸತ್ತಿಲ್ಲಿದ್ದೀನಿ ಗುಡ್ಕಲ್ಲಿ ಕುತ್ಕೊಂಡಂಗೆ ಕುಂತಿಲ್ವೇನ್ಲ ಇಲ್ಲಿ ನಿನ್ ಮುಂದೆ ಹೌದೇ ಅಯ್ಯೋ ದಯ್ಯ ಬಂದ್ಬಿಟ್ಟು ನನ್ನ ಮುಂದೆ ಕುತ್ಕೊಬಿಟ್ಟೈತಲ್ಲ ಕುಡ್ದಿರೋದೆಲ್ಲ ಇಳ್ದೈತಲ್ಲ ಮುದುಕಿ ನಾನೇನ್ ಮಾಡಿದೀನಿ ನಿನ್ಗೆ ಹಿಂಗೆ ಎದ್ಬಿಟ್ಟು ಕುಂತ್ಕೊಬಿಟ್ಟಿದ್ಯಲ್ಲ ನಾನೇನ್ ಮಾಡಿದೀನಿ ನಿಂಗೆ ರಂಜಿತ್ ಪ್ರೇಮ ಕೆಂಪಿ ಇಲ್ಲೋಡೆ ದಯ್ಯ
ಮುದುಕಿಯ ಬಂದ್ಬಿಟ್ಟು ಹೆಂಗ್ ಕುಂತ್ಕೊಂಡೆ ನನ್ನ ಮುಂದೆ ಇಲ್ಲಿ ನೋಡೆ. ಅಯ್ಯೋ ಮುದುಕಿ, ನಾನೇನ್ ಮಾಡಿದೆ ನಿಂಗೆ? ಅಲ್ಲವ್ರು ನೋಡಿ, ನಿನ್ ಮಕ್ಳು ಮೊಮ್ಮಕ್ಳೆಲ್ಲ ನನ್ನ ಮುಂದೆ ಆಗ್ಬಿಡ್ದೆ, ಹೋಗ್ಬಿಟ್ಟು ಯಾಕೆ ಕುಂತ್ಕೊಂಡಿದ್ಯಾ? ಏಯ್, ಇದಕ್ಕಿಂತ ನೀನು ಏನಾದ್ರು ನಾನು ಸತ್ತಿದ್ದೀನಿ ಅಂದ್ರೆ ತುಂಡು ಕಟ್ಕೊಂಡು ಮುರಿದಾಕ್ಬಿಡ್ತೀನಿ ಸೊಂಟ. ಅಯ್ಯ, ನಾನು ಬದುಕಿದ್ದೀನಿ ಕಣ್ಲ. ಅಜ್ಜಿ ಅಜ್ಜಿ ಅಜ್ಜಿ, ಇದೇನಜ್ಜಿ ನಿನ್ನ ಆಟ? ಏನಾಯ್ತು ನಿನ್ಗೆ? ಹಾ ಅಪ್ಪ, ಅಜ್ಜಿ ಬದುಕೈತೆ ಸತ್ತೈತೆ ಅಂತ ನೋಡಿದಂಗೆ ಸುಮ್ಕೆ ಬೆಂಗಳೂರಿಂದ ಇಲ್ಲಿ ಗಂಟ ಓಡ್ ಬರಂಗ್ ಮಾಡ್ಬಿಟ್ರಲ್ಲ ನೀವು. ಸುಮ್ ಕಿರಕ್ಕೆ ಹಾಕಿಲ್ವಾ ನಿಮ್ಮ ಕೈಲಿ? ಎದ್ನೋ ಬಿದ್ನೋ ಅಂತ ಒಂದೇ ಉಸಿರು ನಾವು ಓಡ್ ಬಂದೆ. ಇಲ್ಲಿ ನೋಡಿದ್ರೆ ಏನು ಹಿಂಗೆ ವಾಸನೆ ಬತ್ತಾಯ್ತಲ್ಲ. ಅಜ್ಜಿ ಅಜ್ಜಿ, ಕುಡ್ದಿದೀಯಾ? ಹೂ ಕಡ್ಲ ಮಗನೆ ಜ್ಯೂಸ್. ಅದೇ ನೀನು ಅವಾಗ ನೀನು ಕಾಲೇಜಿಗೆಲ್ಲ ಹೋಗ್ಬೇಕಾದ್ರೆ ನೀನು ತಗೊಬಂದ್ಬಿಟ್ಟು ನನ್ನ ರೂಮಾಗ ಮಾಡಕ್ತಿದ್ದಲ್ಲ ಜ್ಯೂಸು, ಅದೇ ಜ್ಯೂಸ್ ಏನೇನಿಯ ಕೆಂಪಿ ರೂಮಾಗ ಮಡಗಿದ್ಲು. ನಾನೊಂದಕ್ಕಿಂತ ಹೆಂಗಿತ್ತೋ ಸೌತ್ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಜ್ಯೂಸ್ ಬಾಟ್ಲು ಕುಡ್ದೆ ಕಡ್ಲ. ಭಾಳ ಅಂದರೆ ಭಾಳ ಇಷ್ಟ ಆಯಿತು. 4 ಬಾಟ್ಲು ಹಂಗೆ ಕುಡಿದ್ಬಿಟ್ಟೆ. ನೀನು ಯಾವಾಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ತಗೊಬತ್ತಿದ್ದು ಅದೇ ಥರದೇ ಜ್ಯೂಸ್, ಅದು ಗೊತ್ತಿಲ್ಲ, ಅದೇ ವಾಸನೆ, ಅದೇ ಬಾಟ್ಲು. ಅಭಿ, ನನ್ನ ಹತ್ರ ಕುಡಿಯಲ್ಲ ಅಂತ ಹೇಳ್ಬಿಟ್ಟು ರೂಮ ಇಟ್ಕೊಂಡು ಕುಡಿತಾ ಇದ್ದ ನೀನು. ಇಟ್ಲಲ್ಲಪ್ಪ ಮುದ್ಕಿ ಫಿಟ್ಟಿಂಗ. ಅಯ್ಯೋ ಅಯ್ಯೋ, ಅದು ಇವಾಗಲ್ಲ, ಅದು ಅವಾಗ ಅದು. ಮುಚ್ಚು ಬಾಯ್ನ. ನನ್ನ ಮುಂದೆ ವಾಸನೆ ಬರ್ತಾ ಇದ್ರು ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕುಡಿಯೋದು ಬೇರೆ ಕಲ್ತಿದ್ಯಾ ನೀನು? ಹಾ, ನನಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ಯಾ? ನೋಡು, ನನ್ನ ಕುಡಿಯೋರ್ ಕಡೆ ನಂಗೆ ಆಗಿಲ್ಲ ಅಂತ ನಿಂಗೂ ಗೊತ್ತು. ಹೇಳ್ತಾನೆ ಇದೀನಿ, ಇಲ್ಲ ಕುಡಿಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕುಡ್ಕೊಂಡು ಬರ್ತಿದ್ಯಾ. ಅಜ್ಜಿ ರೂಮಾಗೆ ಕುಡಿಯೋದನ್ನೆಲ್ಲ ಮಾಡೋಗ್ತೀಯಾ. ನನ್ನ ರೂಮಾಗ ಮಾಡಿದ್ರೆ ಗೊತ್ತಾಯ್ತದೆ ಅಂತ ಹೇಳ್ಬಿಟ್ಟು ಅಜ್ಜಿ ರೂಮಾಗ ಮಾಡಬಿಟ್ಟು ಕುಡಿತಾ ಇದೀಯ ನೀನು. ಲೇ ಮೇಘ, ನಾನು ಹೇಳೋದನ್ನ ಕೇಳೆ. ನಾನು ಎಲ್ಲೇ ಕುಡಿತೀನಿ, ದೇವ್ರನ್ನೇ ಕುಡಿಯಕ್ಕಿಲ್ಲ. ಅವಾಗ ಕಾಲೇಜ್ ಹೋಗ್ಬೇಕಾದ್ರೆ ಫ್ರೆಂಡ್ಸ್ಗಳು ಇದ್ದಿದ್ದ ಕುಡಿತಾ ಇದ್ದೆ, ಅಷ್ಟ್ಬಿಟ್ರೆ ಇಲ್ಲ. ಅಜ್ಜಿ ರೂಮಾಗ ತಗೊಂಡ್ಬಿಟ್ಟು ಒಂದೇ ಒಂದು ಕಿತ ಇಕ್ಕಿದ್ದೆ. ಈ ಅಜ್ಜಿ 4 ಬಾಟ್ಲು ಕುಡ್ಕೊಬಿಟ್ಟು ನನ್ನ ಮೇಲೆ ಎತ್ತಾಗ್ತೈತೆ. ಹೆಜ್ಜಿಗೆ ಏನು ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಯ್ತಿಲ್ಲ. ನನ್ನ ಮಾತು ಕೇಳೆ. ನಾನು ದೇವ್ರನ್ನೇ ನನಗೆ ಕುಡಿಯಕ್ಕಿಲ್ವೇ? ನಾನು ಏನಕ್ಕೆ ಕುಡಿಲಿ? ಅಯ್ಯೋ, ನಾನೆಲ್ಲ ಬಿಟ್ಬಿಟ್ಟಿದ್ದೀನಿ. ಅವಾಗ ಕುಡಿತಾ ಇದ್ದೆ ಕಾಲೇಜ್ಗೆ ಹೋಗ್ಬೇಕಾರೆ. ದೇವ್ರನ್ನೇ ಕುಡಿಯಕ್ಕಿಲ್ವೇ? ನನಗೆ ಸುಳ್ಳು ಹೇಳ್ಬಿಟ್ಟು ಕುಡಿತಿದ್ಯಲ್ಲ, ಕುಡ್ಕೊಂಡು ಹಿಂಗೆ ಬಿದ್ದಿರೋ. ನಾನಂತ ಒಂದು ಕ್ಷಣನೂ ನಿಂಚಟ ಇರಕ್ಕಿಲ್ಲ. ಹೋಯ್ತೀನಿ. ನಿಮ್ಮ ಅಜ್ಜಿಯಿಂದ ನಿನ್ ಬಂಡವಾಳ ಎಲ್ಲ ಗೊತ್ತಾಯ್ತು ನನಗೆ. ಕುಡಿಯೋದು ಎಲ್ಲ ಮಾಡ್ತೀಯಾ? ಬತ್ತೆ, ನಮ್ಮ ಅಮ್ಮಗ ಕುಡಿಯೋ ಜ್ಯೂಸು ಭಾಳ ಟೇಸ್ಟ್ ಆಗಿರ್ತದೆ. ಅದು ತಿಂದ್ಮೇಲೆ ಖಾರ ತಿನ್ಬೇಕು ಅನ್ನಿಸ್ತಾ ಇರ್ತದೆ. ಅವಾಗ ಒಂಚೂರು ಕುಡಿದು ನೋಡಿದ್ದೆ. ಆಮೇಲೆ ಇವತ್ತೇ ಮತ್ತೆ ಕುಡ್ದೆ. ನಾನು ಕುಡಿಯಲೇ ಇಲ್ಲ. ಮೊಮ್ಮಗನೆ ನಮ್ಮ ನೆಂಟ್ರಲ್ಲ ಒಂದವ್ರ ಕಡೆ ಮೊಮ್ಮಗನೆ ಒಂದು ಕಿತ್ತ ಜ್ಯೂಸ್ ತಗೋಬಾರ್ಲ. ಅದು ಹೆಂಗಿತ್ತದ? ನಾನು ಒಂದೇ ಒಂದು ಕಿತ್ತ ನೋಡ್ಬೇಕು ಕಣ್ಲ. ಹಾಳು ಮಾಡ್ಬಿಟ್ಟಲ್ಲೇ ಮುದುಕಿ ಎಲ್ಲ ನನವೇ. ಕುಡ್ಕೊಂಡು ಅಲ್ಲೇ ಇರು, ನಾನು ಹೋಯ್ತೀನಿ, ನನ್ನ ಫ್ರೆಂಡ್ ಮನೆಗೆ ಹೋಯ್ತೀನಿ. ಲೇ ಬೇಗ. ಎಲ್ಲ ಈ ಅಣ್ಣನ ಎದ್ದು ಕುಂತ್ಕೊಬಿಡ್ತಾ ಅಂದ್ರೆ ಅಮ್ಮ 4 ಬಾಟ್ಲು ಹಾಕ್ಬಿಟ್ಟು ಮನೆ ಕಬಿಟ್ಟಿಲ್ಲ. ಇನ್ನೊಂದು 4 ಬಾಟ್ಲು ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ರೆ ಶಿವನ್ ಪದ ಸೇರ್ಕೊಬಿಟ್ಟಿರೋಳಲ್ಲ. ಅಯ್ಯೋ ಮುದುಕಿ, ನೀವೆಲ್ಲ ಕುಡಿಯೋಕೆ ಶುರು ಮಾಡ್ಕೊಂಡದಕ್ಕೆ ಎಣ್ಣೆ ಬೆಲೆ ಶಾನೆ ರೇಟ್ ಆಗೋಗ್ಬಿಟ್ಟಿರೋದು. ಅಯ್ಯೋ ಮುದುಕಿ, ಹೋಗಿದ್ದೆ, ಸತ್ತೋಗೋದ್ಬಿಟ್ಬಿಟ್ಟು ಯಾಕೆ ಬದುಕದೆ? ಈಗ ನನ್ನ ಮದುವೆ ಮಾಡಿ ಮುಗಿಸ್ಬಿಡ್ತಾರೆ ಇವರೆಲ್ಲ ಸೇರ್ಕೊಂಡು. ಅಯ್ಯೋ, ಇದು ಎಂತ ಅನ್ಯಾಯ, ಕೇಳೋರು ಯಾರು ಇಲ್ವೇ? ಬೀಗ್ರೆ, ನಿಮ್ಗೇನು ಆಗಿಲ್ವ? ಮತ್ತೆ ಸಂದಕಿದ್ದೀರಾ? ಅಯ್ಯೋ, ಈಗ ನಂಗೆ ಹೊಸಿ ಸಮಾಧಾನ ಆಯಿತು. ಅಯ್ಯಪ್ಪ ದೇವರೇ, ಸತ್ತೋಗ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಭಾಳ ಹೆದರಿಕೆ ಹೋಗ್ಬಿಟ್ಟು ನನಗಂತೂ ಭಾಳ ಬೇಜಾರ ಹೋಗ್ಬಿಟ್ಟಿತ್ತು. ಈಗ ಹೊಸಿ ಸಮಾಧಾನ ಆಯಿತು. ಬೀಗ್ರೆ, ಮದುವೆಗೆ ಬಂದಿದ್ರಾ? ಬರ್ರಿ. ನಿಮ್ಗೂ ಒಳ್ಳೆ ಜ್ಯೂಸ್ ಐತೆ, ಕುಡಿಸ್ತೀನಿ. ನನ್ನ ಮೊಮ್ಮಗಂಗೆ ಹೇಳಿದ್ದೀನಿ, ತಗೋಬತ್ತಾನೆ. ಅಯ್ಯೋ ಅಮ್ಮ, ಈ ಅಮ್ಮಂಗೆ ಯಾರು ಬಾಟ್ಲು ಕೊಟ್ಟರು? ನಮ್ಮ ಮನೆಗೆ ಯಾರು ಕುಡಿಯೋರಿಲ್ವಲ್ಲ. ಅದು ಹೆಂಗೆ 4 ಬಾಟ್ಲು ಹೋಯ್ತು ಅಂತ ನನಗೆ ಗೊತ್ತಾಯ್ತಿಲ್ಲ. ಎಲ್ಲಿ ನೋಡ್ರೆ ನಾನು ಸೊಸೆ ಮುನ್ಸ್ಕೊಂಡು ಓಡೆ ಹೊಂಟೋಗ್ಬಿಟ್ಲಾಗೆ. ಈ ಅಮ್ಮ ನೋಡಿದ್ರೆ 30 ಬಿಟ್ಕೊಂಡು ನಿಂತು ಕೂತ್ಕೊಂಡೈತೆ. ಈ ಅಮ್ಮನಿಂದ ಇವತ್ತೆಲ್ಲ ಟೆನ್ಷನು. ಕ್ಯಾಂಪಿ ಮುದ್ವೆ ಮುಂದಕ್ಕೆ ಬಿತ್ತತ್ತ. ಹೆಂಗೆ ಗೊತ್ತಾಗಿ ಇವತ್ತು ಮಾಡಿ ಮುಗಿಸ್ಬೋದಿತ್ತು. ಈ ಅಮ್ಮ ಮಾಡಾವ ಅಂತ ಒಂದೊಂದಲ್ಲ, 1-2 ಮಾಡಾವ ಅಂತಗಳು. ಒಂದಾದರೆ ತಡ್ಕೋಬೋದು, ಇಷ್ಟೆಲ್ಲ ಆದರೆ ಯಾರು ತಡ್ಕೋತಾರೆ? ಅಯ್ಯಪ್ಪ ದೇವ್ರೆ, ಈಗ ಹೊಸಿ ಸಮಾಧಾನ ಆಯಿತು. ಅಯ್ಯೋ, ಮಂಗುಂಗೆ ಕುಡಿಸ್ದಂಗೆ ಆಯಿತು. ಹೋಗಿ ಥೂ. ಅತ್ತೆ, ನಿಮ್ಗೇನು ಆಗಿಲ್ಲ ತಾನೇ? ನಿಮ್ಗೆಲ್ಲ ಸಂದಕೈತಾನೆ? ಸಸೆ, ಒಂದು ಚೂರು ತಟ್ಟೆಗೆ ಒಂದು 4 ಬೋಂಡನ್ನು ಉಪ್ಪಿನಕಾಯಿ ಹಾಕೊಂಬಂದ್ಬಿಟ್ರೆ ನನಗೆ ಭಾಳ ಉಪಕಾರ ಆಯ್ತದೆ. ಬಾಯೆಲ್ಲ ಒಂಥರ ತರ ಆಯ್ತಾಯ್ತು ನನಗಂತೂ. ನನವೇ ಹಬ್ಬ ಹಾಕಬತ್ತೀಯಾ? ಅಯ್ಯೋ, ಹೊಜ್ಜಿ ಎದ್ದು ಕುಂತ್ಕೊಬಿಟ್ಟೈತೆ. ಅಯ್ಯೋ ರಂಜಿತ್, ನಾನು ಆಗ್ಲೇನಿಯಾ ಕೊಂಬಾಕೋರ್ಗೆ ಹೇಳ್ಬಿಟ್ಟಿದ್ದೀನಿ. ಆಗಲೇ ಈ ಅಜ್ಜಿಗೆ ಗುಂಡಿನೂ ತೋಡ್ಬಿಟ್ಟಿದೀವಿ, ಚಟ್ಟನೂ ಕಟ್ಟಿಸ್ಬಿಟ್ಟಿದ್ದೀನಿ. ಈಗ ನೋಡಿದ್ರೆ ನಿಮ್ಮಮ್ಮ ಎದ್ದು ಕುಂತ್ಕೊಬಿಟ್ಟೈತೆ. ಮಾಡಿರೋದೇನು ವೇಸ್ಟ್ ಆಗಬಾರ್ದು. ಈ ಮುದುಕಿ ಕರ್ಕೊಂಡೋಗ್ರಿ, ನಮಗೇನು ಬೇಜಾರಿಲ್ಲ. ಅಯ್ಯೋ ಮುದುಕಿ ಹೆಂಗ ನೋಡ್ತಾವಳು ನೋಡು, ಮಂಗ ನೋಡ್ದಂಗೆ. ಕಿತ್ತೋದು ಮಂಗನಿಯ 36 ಬಿಟ್ಕೊಂಡು ಹೋಗಿ ಇವಳು ಕೋತಿಗೆ ಎಂಡ ಕುಡಿಸ್ದಂಗೆ ಆಯಿತು. ನನ್ನ ಬಾಟ್ಲೆಲ್ಲ ವೇಸ್ಟ್ ಆಯಿತು. ಈ ಅಮ್ಮನೂ ಸಾಯಿಲ್ಲ. ಮತ್ತು ನನ್ನ ಮದುವೆ ನಾಳೆ ನಡೆದ್ರಾಗ ಮಾಡಿ ಮುಗಿಸ್ಬಿಡ್ತಾರೆ.